ನಮಸ್ತೆ, ನಾನು ಶ್ರೀಧರ್ ಬಿರಾದರ್. ಡಿಸೆಂಬರ್ 8, 2021 ಭಾರತ ಒಂದು ದುರಂತವನ್ನು ಕಾಣುತ್ತೆ. ಅದೇನೆಂದರೆ CDS ಜನರಲ್ ಅಧಿಕಾರಿ ಬಿಪಿನ್ ರಾವತ್ ಅವರ ಧರ್ಮಪತ್ನಿ ಮತ್ತು ಇನ್ನುಳಿದ 11 ಹೆಮ್ಮೆಯ ಸೈನಿಕರನ್ನು ನಾವು ಕಳ್ಕೊತೇವೆ. ತಮಿಳುನಾಡಿನ ಕುನೂರ್ ಎಂಬ ಪ್ರದೇಶದಲ್ಲಿ ಹೆಲಿಕಾಪ್ಟರ್ಲಿ ಇವರು ಹೋಗುತ್ತಿರುವಾಗ ಹೆಲಿಕಾಪ್ಟರ್ಲಿ ಕ್ರ್ಯಾಶ್ ಆಗಿ ವಿಧಿವಶರಾಗ್ತಾರೆ. ಬಹುಶಃ ಇದು ದೇಶಕ್ಕೆ ತುಂಬಲಾರದ ನಷ್ಟ. ವಿಶೇಷವಾಗಿ ಬಿಪಿನ್ ರಾವತ್ ಪ್ರಸ್ತುತ CDS ಜನರಲ್ ಅಧಿಕಾರಿಗಳಾಗಿದ್ದರು. ಇವರು ಹುಟ್ಟಿದ್ದು ಉತ್ತರಾಖಂಡದಲ್ಲಿ. ಇವ್ರ ತಂದೆ ಕೂಡ ಸೈನ್ಯದಲ್ಲಿದ್ದವರು. ಆಮೇಲೆ ಇವರು ಭೂಸೇನಾ ಮುಖ್ಯಸ್ಥರಾಗಿ ಕೂಡ ಕೆಲಸ ಮಾಡಿದ್ರು. 2020ರಲ್ಲಿ CDS ನಮ್ಮ ದೇಶದ ಮೊದಲ CDS ಜನರಲ್ ಅಧಿಕಾರಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ನಿಮಗೆ ಗೊತ್ತಿರಲಿ CDS ಅಂದರೆ ಏನಂದರೆ CDS ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂತ ಕರಿತೀವಿ. ಈ ಹುದ್ದೆ ಏನು ಸರ್? ಫಸ್ಟ್ ಆಫ್ ಆಲ್ ಈ ಹುದ್ದೆ ಬಗ್ಗೆ ತಿಳ್ಕೊಳ್ಬೇಕಾದ್ರೆ 1999ರಲ್ಲಿ ಕಾರ್ಗಿಲ್ ಯುದ್ಧ ಆಗುತ್ತೆ. ಕಾರ್ಗಿಲ್ ಯುದ್ಧ ಆದಮೇಲೆ 2001ರಲ್ಲಿ ಒಂದು ಕಾರ್ಗಿಲ್ ರಿವ್ಯೂ ಕಮಿಟಿ ಅಂತ ಮಾಡ್ತಾರೆ. ಕೆ ಸುಬ್ರಹ್ಮಣ್ಯಂ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಗಿಲ್ ರಿವ್ಯೂ ಕಮಿಟಿ ಅಂತ ಮಾಡ್ತಾರೆ. ಅವ್ರು ಏನು ಹೇಳ್ತಾರಪ್ಪ ಅಂದರೆ ಶಿಫಾರಸು ಮಾಡ್ತಾರೆ ಅಂದರೆ ಈ ಮೂರು ಪಡೆಗಳನ್ನು, ವಾಯುಪಡೆ, ನೌಕಾಪಡೆ ಮತ್ತು ಭೂಸೇನಾ, ಈ ಮೂರು ಪಡೆಗಳನ್ನು ಸಮನ್ವಯನ ಸಾಧಿಸಲು, ಈ ಮೂರು ಪಡೆಗಳ ಮಧ್ಯೆ ಒಂದು ಕೋಆರ್ಡಿನೇಷನ್ ಅನ್ನು ಸಾಧಿಸಲು ಒಂದು ಹುದ್ದೆಯನ್ನು ಸೃಷ್ಟಿ ಮಾಡಿ ಅಂತೇಳಿ ಶಿಫಾರಸು ಮಾಡಿರ್ತಾರೆ. ಅದು ಆಗಿರಲ್ಲ. ಆದರೆ 2019ರ ಆಗಸ್ಟ್ 15ರಂದು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೆಂಪುಕೋಟೆಯಿಂದ ಘೋಷಣೆ ಮಾಡ್ತಾರೆ, ಏನಂದರೆ ಈ ಹುದ್ದೆಯನ್ನು ಸೃಷ್ಟಿಸಲಾಗುತ್ತದೆ ಅಂತೇಳಿ. ಆ ಹಿನ್ನೆಲೆಯಲ್ಲಿ 2020ರಲ್ಲಿ CDS ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ನಮ್ಮ ದೇಶದ ಮೊಟ್ಟ ಮೊದಲ CDS ಜನರಲ್ ಅಧಿಕಾರಿ ಯಾರಪ್ಪ ಅಂದರೆ ಬಿಪಿನ್ ರಾವತ್. ಇವತ್ತು ಅವರು ನಮ್ಮೊಂದಿಗೆ ಇಲ್ಲ ಅನ್ನೋದು ಬಹಳ ದುಃಖದ ವಿಷಯ. ನೆಕ್ಸ್ಟ್ ಏನಾಗುತ್ತೆ, ಇವರಿಗೆ ಸಿಕ್ಕಿರುವಂಥ ಅವಾರ್ಡ್ಗಳು ನೋಡೋಣ. ಬಿಪಿನ್ ರಾವತ್ ಅವರಿಗೆ ಸಿಕ್ಕಿರುವಂಥ ಅವಾರ್ಡ್ಗಳು ನೋಡೋದಾದರೆ ಪರಮ ವಿಶಿಷ್ಟ ಸೇವಾ ಮೆಡಲ್, ಉತ್ತಮ ಯುದ್ಧ ಸೇವಾ ಮೆಡಲ್, ಅತಿ ವಿಶಿಷ್ಟ ಸೇವಾ ಮೆಡಲ್, ಯುದ್ಧ ಸೇವಾ ಮೆಡಲ್, ಸೇನಾ ಮೆಡಲ್, ವಿಶಿಷ್ಟ ಸೇವಾ ಮೆಡಲ್. ಸೊ ಭಾಳಷ್ಟು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ನಮ್ಮ ದೇಶದ ಹೆಮ್ಮೆಯ ಪುತ್ರ. ಯಾಕಂದರೆ ಸೈನ್ಯ ಅಂದರೆ ನಮಗೆ ರೋಮಾಂಚನ ಆಗುವಂಥದ್ದು. ಯಾಕಂದರೆ ದೇಶದ ಅಪ್ಪಟ ಪ್ರೇಮಿಗಳು ಅವರೊಂದು ಮಾತು ಹೇಳಿದ್ದಾರೆ. ಇತ್ತೀಚೆಗೆ ಅವರು ವಿಡಿಯೋ ವೈರಲ್ ಆಗಿದೆ. ನೀವು ಸೈನ್ಯ ಒಂದು ನೌಕರಿ ಅಂದ್ಕೊಂಡು ಬರಬೇಡಿ, ಒಂದು ಜಾಬ್ ಅಂದ್ಕೊಂಡು ಬರಬೇಡಿ. ನಿಮ್ಮ ಜೀವನವನ್ನೇ ಇಡೋದಾದರೆ ಬನ್ನಿ. ಸೈನ್ಯ ಅನ್ನೋದು ಒಂದು ನೌಕರಿ ಅಲ್ಲ, ಒಂದು ಜಾಬ್ ಅಲ್ಲ, ಅದು ದೇಶ ಪ್ರೇಮ, ಅದು ಜೀವನ ಶೈಲಿ. ಅಪಾರವಾದಂಥ ಡೆಡಿಕೇಶನ್ ಬೇಕು, ಅಲ್ಲಿ ನೀವು ಕಷ್ಟಪಡಬೇಕು ಅಂತ ಒಂದು ಮಾತನ್ನು ಹೇಳಿದರು. ಭಾಳ ಸುಂದರವಾದಂಥ ಮಾತನ್ನು ಕೂಡ ಹೇಳಿದರು. ನೆಕ್ಸ್ಟ್ ಇವರು ಸಾಗುತ್ತಿರುವ ಹೆಲಿಕಾಪ್ಟರ್ ಬಗ್ಗೆ ಸ್ವಲ್ಪ ನಾನು ಮಾತಾಡ್ತೇನೆ. ಇಲ್ಲಿ ಇಮೇಜಲ್ಲಿ ನೋಡಿಬಿಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಕುನೂರ್ ಅನ್ನೋದು ಬರುತ್ತೆ. ಕುನೂರ್ ಅನ್ನೋದು ತಮಿಳುನಾಡಿನ ಈ ಪ್ರದೇಶದಲ್ಲಿ ಬರುವಂಥದ್ದು. ಇಲ್ಲೇ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿರುವಂಥದ್ದು. ಭಾಳ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಈ ಹೆಲಿಕಾಪ್ಟರ್ ಯಾವುದಿತ್ತಪ್ಪ ಅಂದರೆ ನಿನ್ನೆ MI-17 V5 ಅನ್ನೋದು ಹೆಲಿಕಾಪ್ಟರ್. ಇದು ಭಾಳ ಸುಸಜ್ಜಿತವಾದಂಥದ್ದು ಮತ್ತು ಆಧುನಿಕವಾಗಿರುವಂಥ ಹೆಲಿಕಾಪ್ಟರ್. ಆಕ್ಸಿಡೆಂಟ್ ಆಗಿದೆ ಅಂದ್ರೆ ನಂಬಕ್ಕೆ ಅಸಾಧ್ಯ. ನಿಮಗೆ ಗೊತ್ತಿರಲಿ, ಇದೇ ಹೆಲಿಕಾಪ್ಟರ್ಲು ನರೇಂದ್ರ ಮೋದಿ ಅವರು ತಿರುಗಾಡೋದು. ಅಂದರೆ ಎಲ್ಲ VIP ತಿರುಗಾಡುವಂಥ ಹೆಲಿಕಾಪ್ಟರು. ಸುಮಾರು 60 ರಾಷ್ಟ್ರಗಳಲ್ಲಿ ಈ ಹೆಲಿಕಾಪ್ಟರ್ನ ಬಳಸ್ತಾರೆ. ಈ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡಿರುವಂಥ ರಾಷ್ಟ್ರ ರಷ್ಯಾ ದೇಶದ ಹೆಲಿಕಾಪ್ಟರ್. ಸೊ ತಮಿಳುನಾಡಿನ ಕುನೂರ್ ಎಂಬಲ್ಲಿ ನಿನ್ನೆ ಆಕ್ಸಿಡೆಂಟ್ ಆಗಿದೆ ಅಂದರೆ ನಮಗೆ ನಂಬಕ್ಕಾಗಲ್ಲ. ಯಾಕಂದರೆ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದೆ, ಅಡ್ವಾನ್ಸ್ಡ್ ರೇಡಾರ್ ಸಿಸ್ಟಮ್ ಇದೆ, ನೆಕ್ಸ್ಟ್ ನೇವಿಗೇಷನ್ ಸಿಸ್ಟಮ್ ಎಲ್ಲ ಭಾಳ ಚೆನ್ನಾಗಿದೆ. ಆದರೂ ಕೂಡ ಆಕ್ಸಿಡೆಂಟ್ ಆಗಿದೆ. ಸ್ವಲ್ಪ ಈ ವಿಮಾನ ಬಗ್ಗೆ, ಈ ಒಂದು ಹೆಲಿಕಾಪ್ಟರ್ ಬಗ್ಗೆ ತಿಳ್ಕೊಳ್ಳುವಂಥ ಸಮಯ. ಹೆಲಿಕಾಪ್ಟರ್ ನೋಡಿ, MI ನೆನ್ಪಿಟ್ಕೊಳ್ಳಿ, MI-17 V5 ಹೆಲಿಕಾಪ್ಟರ್. ಸುಮಾರು 60 ರಾಷ್ಟ್ರಗಳಲ್ಲಿ ಹೆಲಿಕಾಪ್ಟರ್ನ ಬಳಸ್ತಾರೆ. ಈ ಹೆಲಿಕಾಪ್ಟರು VIP ಗಳಿಗೂ ಬಳಸ್ತಾರೆ ಮತ್ತು ಅಟ್ಯಾಕಿಂಗ್, ಸೊ ಮಿಲಿಟರಿ ಕಾರ್ಯಾಚರಣೆಗೂ ಬಳಸ್ತಾರೆ. ಎಟ್ ಅ ಟೈಮ್, ಒಂದೇ ಟೈಮಿಗೆ 36 ಜನ ಸೈನಿಕರು ಇದರಲ್ಲಿ ಶಸ್ತ್ರಾಸ್ತ್ರಗಳೊಂದಿಗೆ ಸಾಗಬಹುದು. ಭಾಳ ದೊಡ್ಡ ಹೆಲಿಕಾಪ್ಟರ್, ರೈಟ್. ಮತ್ತು VIP ಗಳಿಗೂ ಕೂಡ ಬಳಸ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಏನಪ್ಪ ಅಂದರೆ ಇದು 2012ರಲ್ಲಿ ನಾವು ರಷ್ಯಾ ಜೊತೆಗೆ ಕಾಂಟ್ರಾಕ್ಟ್ ಮಾಡ್ತೀವಿ. MI-17 V5 ಹೆಲಿಕಾಪ್ಟರ್ಗೋಸ್ಕರ 2012ರಲ್ಲಿ ಕಾಂಟ್ರಾಕ್ಟ್ ಮಾಡಿ 2018ರಲ್ಲಿ ಕಾಂಟ್ರಾಕ್ಟ್ ಮುಗಿಯುತ್ತೆ. 2019ರಿಂದ ಭಾರತದಲ್ಲಿ ಸರ್ವಿಸಿಂಗ್ ಶುರು ಆಗುತ್ತೆ. ಅಂದರೆ ನಮ್ಮ ದೇಶದಲ್ಲಿ ಸರ್ವಿಸಿಂಗ್ ಶುರು ಆಗುತ್ತೆ ಈ ಹೆಲಿಕಾಪ್ಟರ್. ನೆಕ್ಸ್ಟ್ ಇದು ಬುಲೆಟ್ ಪ್ರೂಫ್ ಇದೆ ನೋಡಿ. ಈ ಹೆಲಿಕಾಪ್ಟರ್ ಅನ್ನೋದು ಬುಲೆಟ್ ಪ್ರೂಫ್ ಇದೆ. ನೀವು ಹಿಂಗೇನಾದರೂ ಹೊಡೆದ್ರೆ, ಬಂದೂಕಿಂದ ತೊಗೊಂಡು ಹೊಡೆದ್ರೆ ಅದು ವಾಪಸ್ ಬರುತ್ತೆ, ಬುಲೆಟ್ ಒಳಗಡೆ ಹೋಗಲ್ಲ. ಸೊ ಬುಲೆಟ್ ಪ್ರೂಫ್ ಇರುವಂಥದ್ದು. ನೆಕ್ಸ್ಟ್ ಅಡ್ವಾನ್ಸ್ಡ್ ರ್ಯಾಡಾರ್ ಸಿಸ್ಟಮ್ ಅನ್ನು ಹೊಂದಿದೆ ಹೆಲಿಕಾಪ್ಟರ್. ಇಲ್ಲಿದೆ ನೋಡಿ, ಅಡ್ವಾನ್ಸ್ಡ್ ರ್ಯಾಡಾರ್ ಸಿಸ್ಟಮ್ ಮತ್ತು ಅಡ್ವಾನ್ಸ್ಡ್ ನ್ಯಾವಿಗೇಷನ್ ಸಿಸ್ಟಮ್ ಅಂತ ಕರಿತೀವಿ. ಅಡ್ವಾನ್ಸ್ಡ್ ರ್ಯಾಡಾರ್ ಸಿಸ್ಟಮು, ಅಡ್ವಾನ್ಸ್ಡ್ ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಹೊಂದಿರುವಂಥದ್ದು. ಭಾಳ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವಂಥದ್ದು. ನೆಕ್ಸ್ಟ್ ಇದು ಟ್ರಾನ್ಸ್ಪೋರ್ಟ್ ಮತ್ತು ಅಟ್ಯಾಕಿಂಗ್ ಎರಡಕ್ಕೂ ಬಳಸ್ತಾರೆ. ಸೊ ಟ್ರಾನ್ಸ್ಪೋರ್ಟ್ ಅಂದರೆ VIP ಹೋಗೋದಕ್ಕೆ, ಇನ್ನು ಅಟ್ಯಾಕಿಂಗ್ ಅಂದರೆ ಯುದ್ಧಗಳಲ್ಲಿ. ಸೊ ಯುದ್ಧಗಳಲ್ಲಿ ಸೈನಿಕರಿಗೋಸ್ಕರ ಇವು ಬಳಸುವಂಥ ಒಂದು ಹೆಲಿಕಾಪ್ಟರು. 13,000 kg. ಈ ಹೆಲಿಕಾಪ್ಟರು 13,000 kg ತೂಕವನ್ನು ಸಾಗಿಸಬಲ್ಲುವಂಥ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಇಲ್ಲಿ ಬರೀತೀವಿ ನೋಡಿ, ಈ ಹೆಲಿಕಾಪ್ಟರ್ಗೆ ಎಷ್ಟು ಸಾಮರ್ಥ್ಯ ಇದೆ ಅಂದರೆ 13,000 kg
ವೇಟನ್ನು ಎತ್ಕೊಂಡು ಹೋಗುವಂಥ ಕೆಪಾಸಿಟಿ ಇರುವಂಥದ್ದು. ನೆಕ್ಸ್ಟ್ 250 km/h 250 km/h ಇದು ಸ್ಪೀಡಲ್ಲಿ ಹೋಗುತ್ತೆ. 1 ಗಂಟೆಗೆ 250 km/h ಸ್ಪೀಡಲ್ಲಿ ಹೋಗುವಂಥದ್ದು. ಮತ್ತು 6 ಕಿಲೋಮೀಟರ್ ಹೈಟ್ 6000 ಮೀಟರ್ವರೆಗೂ ಹೈಟ್ ಹೋಗಬಲ್ಲವಂಥದ್ದು. 6 ಕಿಲೋಮೀಟರ್ ಅಥವಾ 6000 ಮೀಟರ್ವರೆಗೂ ಹೈಟಲ್ಲಿ ಹಾರಾಡಬಲ್ಲವಂಥ ಒಂದು ಹೆಲಿಕಾಪ್ಟರ್ ಇದು. 2 ಎಂಜಿನ್ಗಳಿದೆ. ಸೊ ಇಟ್ ಹ್ಯಾಸ್ 2 ಎಂಜಿನ್ಸ್, 2 ಎಂಜಿನ್ಗಳಿರುವಂಥದ್ದು, ಭಾಳ ವಿಶಿಷ್ಟವಾದಂಥದ್ದು. ನೆಕ್ಸ್ಟು ನೈಟ್ ವಿಷನ್ ಕೂಡ ಇದೆ. ನೈಟ್ ವಿಷನ್ ರಾತ್ರಿ ಕೂಡ ಭಾಳ ಸರಾಗವಾಗಿ ಚಲಿಸುವಂಥ ಒಂದು ಹೆಲಿಕಾಪ್ಟರ್ ಇದಾಗಿತ್ತು. ನೆಕ್ಸ್ಟ್ ಆನ್ ಬೋರ್ಡ್ ನ್ಯಾವಿಗೇಷನ್ ಸಿಸ್ಟಮ್ ಇದೆ. ಸೊ ಆನ್ ಬೋರ್ಡ್ ನ್ಯಾವಿಗೇಷನ್ ಸಿಸ್ಟಮ್ ಕೂಡ ಇದೆ. ಮತ್ತು ಆ್ಯಂಟಿ ಮಿಸೈಲ್ ಅಟ್ಯಾಕಿಂಗ್ ಕೂಡ ಇದರಲ್ಲಿದೆ. ಅಂದರೆ ಯಾವುದಾದ್ರೂ ಕ್ಷಿಪಣಿಗಳು ಈ ಒಂದು ಹೆಲಿಕಾಪ್ಟರ್ ಹತ್ತಿರ ಬಂದಾಗ, ಯಾವುದಾದ್ರೂ ಕ್ಷಿಪಣಿಗಳು ಹೆಲಿಕಾಪ್ಟರ್ ಹತ್ತಿರ ಬಂದಾಗ ಇದು ಫ್ಲೇರ್ ಅಂತ ಹಿಂಗೆ ಬೆಂಕಿ ಉಗುಳುತ್ತೆ. ಸೊ ಆ ಹೀಟಿಗೆ ಏನಾಗುತ್ತಪ್ಪ ಅಂದರೆ ಆ ಒಂದು ಕ್ಷಿಪಣಿಗಳು ದಾರಿ ತಪ್ಪಿ ಬೇರೆ ಕಡೆ ಹೋಗ್ಬಿಡ್ತವೆ. ಅರ್ಥ ಆಯ್ತಾ? ಸೊ ಫ್ಲೇರ್ ಅಂತ ಕರಿತೀವಿ. ಏನಂದರೆ ಸೊ ಇಲ್ಲಿ ಯಾವುದಾದ್ರೂ ಹತ್ತಿರ ಕ್ಷಿಪಣಿ ಬಂದಾಗ ಇದೇನು ಮಾಡುತ್ತೆ, ಈ ಥರ ಬೆಂಕಿ ಉಗುಳುತ್ತೆ. ಸೊ ಬೆಂಕಿ ಉಗುಳಿದಾಗ ಈ ಹೀಟಿಗೆ ಮಿಸೈಲ್ ಏನು ಮಾಡುತ್ತೆ, ಕ್ಷಿಪಣಿ ಹಿಂಗೆ ಬರಬೇಕಾಗಿದ್ದು ಹಿಂಗೆ ರೂಟ್ ಚೇಂಜ್ ಮಾಡ್ಕೊಂಡು ಹೋಗ್ಬಿಡುತ್ತೆ. ಸೊ ಆ್ಯಂಟಿ ಮಿಸೈಲ್ ಟೆಕ್ನಾಲಜಿ ಕೂಡ ಅದರಲ್ಲಿ ಇರುವಂಥದ್ದು. ಆಮೇಲೆ ಇದರಲ್ಲಿ ಇದರಲ್ಲಿ ಕ್ಷಿಪಣಿಗಳನ್ನು ಕ್ಯಾರಿ ಮಾಡಿಕೊಂಡು ಕ್ಷಿಪಣಿಗಳನ್ನು ಬಿಡ್ಬೋದು. ಸೊ ಭಾಳಷ್ಟು ಸುಸಜ್ಜಿತವಾದಂಥ ಅಡ್ವಾನ್ಸ್ಡ್ ಟೆಕ್ನಾಲಜಿ ಹೊಂದಿರುವಂಥ ಹೆಲಿಕಾಪ್ಟರ್ದು. ಆದರೆ ಕೊನೆಯದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಭಾರತ ಅತ್ಯದ್ಭುತ ವ್ಯಕ್ತಿಗಳನ್ನು, ಅತ್ಯದ್ಭುತ ಸೈನಿಕರನ್ನು ಕಳ್ಕೊಂಡಿದೆ. ಇದು ಬಹಳ ದುರಂತದ ವಿಷಯ. ಬಿಪಿನ್ ರಾವತ್ ಮತ್ತು ಇನ್ನಿತರ ಸೈನಿಕರು ನಮ್ಮ ದೇಶದ ಹೆಮ್ಮೆ. ಫಸ್ಟ್ ಆಫ್ ಆಲ್ ಸೈನಿಕರಂದ್ರೆ ನಮ್ಮ ದೇಶದ ಹೆಮ್ಮೆ. ರೈತರು ಮತ್ತು ಸೈನಿಕರ ಕೊಡುಗೆ ಭಾಳ ಇದೆ. ಸೊ ಅವರನ್ನು ನಾವು ಯಾವತ್ತೂ ಸ್ಮರಿಸಬೇಕು. ಅವರನ್ನು ನಾವು ಸ್ಮರಿಸಿಲ್ಲ ಅಂದರೆ ದ್ರೋಹ ಮಾಡಿದಂಗೆ. ದೇಶ ಪ್ರೇಮಿಗಳಲ್ಲಿ ಪ್ರಮುಖವಾದದ್ದು ಏನಪ್ಪ ಅಂದರೆ ನಾವು ಸೈನಿಕರನ್ನು ಗೌರವಿಸಬೇಕು, ರೈತರನ್ನು ಗೌರವಿಸಬೇಕು. ಇವತ್ತು ದುಃಖದ ವಿಷಯ ಏನಂದರೆ ಹೆಮ್ಮೆಯ ಸೈನಿಕರನ್ನು ನಾವು ಕಳ್ಕೊಂಡಿದ್ದೀವಿ ಅನ್ನೋದು. ಥ್ಯಾಂಕ್ ಯು ಸೋ ಮಚ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಥ್ಯಾಂಕ್ ಯು.